Let's go now. Okay? Go. ಹಲೋ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ನಾವೊಂದು ಬೆಳಿಗ್ಗೆ ಮಾರ್ನಿಂಗ್ ರೈಡ್ ನಾವಿವಾಗ ಹೋಗ್ತಾ ಇದ್ದೀವಿ. ಈಗ ನಾವು ಬ್ಯಾಂಗ್ಳೂರಿಂದ ರಾಮನಗರ ಸೈಡ್ ನಾವೀಗ ಹೋಗಬೇಕು. ಆದರೆ ತುಂಬಾ ಟ್ರಾಫಿಕ್ ಇದೆ, ಬೆಳಿಗ್ಗೆನೇ ಸಕ್ಕ ಟ್ರಾಫಿಕ್ ಇದೆ. ನಮ್ಮ ಜೊತೆ ಇವಾಗ 3 ಬೈಕ್ ಇದೆ, ಇನ್ನೊಂದು 2-3 ಬೈಕ್ ಬಂದು ಜಾಯ್ನ್ ಆಗ್ತಾರೆ. ಅದು ಅವರು ಸ್ವಲ್ಪ ದೂರದಲ್ಲಿ ಬಂದು ಅವ್ರು ಇನ್ನೊಂದು ಕಡೆ ಬಂದು ವೆಯ್ಟ್ ಮಾಡ್ತಿದ್ದಾರೆ. ಈಗ ನಾವು ಆದಷ್ಟು ಬೇಗ ನಾವು ರೀಚ್ ಆಗಬೇಕು ಅಷ್ಟೇ. ಬೆಳಿಗ್ಗೆ ಸಖತ್ ಅಂದರೆ ತುಂಬಾ ಚಳಿ ಇದೆ. ನಾವು ಎಲ್ಲ ಜಾಕೆಟ್ ಹಾಕೊಂಡಿದ್ದೀವಿ, ಆದರೆ ಚಳಿ ಮಾತ್ರ ಸಖತ್ ಹೊಡಿತಿದೆ. ಜಾಕೆಟ್ ಒಳಗಡೆನೂ ತುಂಬ ಚಳಿ ಆಗ್ತಿದೆ, ಸಖತ್ ಚಳಿ ಆಗ್ತಿದೆ ಮಾತ್ರ. लेबल आता लीड है ना, लेबल लीड है ना. ओके लीडर ನಮಗೆ ಚಳಿ ತಡ್ಕೊಳಕ್ಕಾಗದೆ ಟೀ ಕುಡಿಯೋಕ್ಕೆ ಅಂತ ನಾವು ಗಾಡಿನ ನಿಲ್ಲಿಸಿ ಸ್ವಲ್ಪ ಹೊತ್ತು ನಾವು ಟೀ ಎಲ್ಲ ಕುಡಿದು ಮತ್ತೆ ನಾವು ರೈಡ್ನ ಸ್ಟಾರ್ಟ್ ಮಾಡಿದ್ದೀವಿ. ಅಲ್ಲಿ ಹೋಗ್ತಿದ್ದಾರೆ ಎಲ್ಲ. ಓಕೆ, ಸಖತ್ತಾಗಿದೆ ಮಾತ್ರ ಬೆಳಿಗ್ಗೆ ರೈಡ್. ನಾವು ಎಕ್ಸ್ಪೆಕ್ಟ್ ಮಾಡಲಿಲ್ಲ, ಆದರೆ ತುಂಬಾ ಗಾಡಿಗಳಿದೆ ರೋಡಲ್ಲಿ ಮಾತ್ರ. ಸೂಪರ್ ಇದೆ. ಮುಂದ್ಗಡೆ ನಮ್ಮೊಬ್ಬರು ಫ್ರೆಂಡ್ ಲೀಡ್ ಮಾಡ್ತಾ ಇದ್ದಾರೆ, ಹಿಂದ್ಗಡೆಯಿಂದ ನಾನು ಲೀಡ್ ಮಾಡ್ತಾ ಇದ್ದೀನಿ. ಯಾರು ಮಿಸ್ ಆಗಬಾರ್ದು ಅಂತಾನೆ. ಇವರೆಲ್ಲ ಬಂದು ಬ್ಯಾಂಗ್ಳೂರ್ ರೈಡಿಂಗ್ ಗ್ರೂಪ್ಸಿಂದ ಬಂದಂಥವ್ರು. ಅವರು ಏನೇ ಆಗಲಿ ರೈಡ್ ಮಾಡಬೇಕು ಅಂತ ತುಂಬ ದಿನ ಆದಮೇಲೆ ಕೊರೋನಾ ಇದರಿಂದ ಅಲ್ಲಿ ರೈಡ್ ಮಾಡೋಕ್ಕಾಗಿರಲಿಲ್ಲ. ಆದರೆ ಇವಾಗ ಒಂದು ಚಾನ್ಸ್ ಸಿಕ್ತು, ಮತ್ತೆ ಎಲ್ಲರನ್ನ ಮೀಟ್ ಮಾಡ್ದಂಗೆ ಆಯಿತು. ಆದರೆ ತುಂಬ ಜನ ಬರಬೇಕು ಅಂತಿದ್ರು, ಆದರೆ ಎಲ್ಲರೂ ಊರಲ್ಲಿ ಆ ಕಡೆ ಕೆಲಸದಲ್ಲಿ ಹೋಗಿದ್ದಾರೆ. ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಅವ್ರನ್ನೆಲ್ಲ ಮೀಟ್ ಮಾಡ್ತೀವಿ, ಅದಂತೂ ಪಕ್ಕ. ನಾವಿವಾಗ ರಾಮನಗರದಿಂದ ನಾವು ರೈಡ್ ತೊಗೊಂಡು ಮಾಗಡಿ ರೋಡ್ ಆ ಸೈಡ್ಗೆ ನಾವು ಬಂದಿದ್ದೀವಿ. ಮತ್ತು ಇದೆಲ್ಲ ಬಂದು ಇವಾಗ ಹಳ್ಳಿಗಳು ಸ್ಟಾರ್ಟ್ ಆಗುತ್ತೆ. ಈಗ ನಾವು ಮತ್ತೆ ಇಲ್ಲಿಂದ ಸ್ಟಾಪ್ ಮಾಡೋದು, ಇವಾಗ ಹೊರಡ್ತಾ ಇದ್ದೀವಿ ಮತ್ತೆ. ಹಳ್ಳಿಗಳ ರೋಡಲ್ಲಿ ಓಡಿಸ್ಬೇಕಾದಾಗ ತುಂಬಾ ಸಖತ್ತಾಗಿರುತ್ತೆ. ಒಂಥರ ಯಾವುದೇ ಗಾಡಿಗಳು ಜಾಸ್ತಿ ಓಡಾಡಲ್ಲ, ಈಸಿಯಾಗಿ ಹೋಗ್ಬೋದು. ಬನ್ನಿ ಹೋಗೋಣ. Darling, we were made for bigger things. This place keeps killing our dreams. Let's go, I'm saying. ನಾವಿವಾಗ ಹೋಗ್ತಾ ಇರೋ ಲೊಕೇಶನ್ ಬಂದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಗೂಗಲ್ ಮಾತಾಜಿ ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತಾ ಇದೆ. ಇಷ್ಟು ಜನ ಬಂದು ನಮ್ಮ ರೈಡಿಂಗ್ ಗ್ರೂಪ್. ಬೆಳಿಗ್ಗೆ ಇವಾಗ ಒಂದು 6:30 ಆಗಿದೆ. ಇವಾಗ ಮತ್ತೆ ನಾವು ಇನ್ನೇನು ರೀಚ್ ಆಗೋಕ್ಕಾಗಿದ್ದೀವಿ.
ಸೂರ್ಯ ಹುಟ್ತಾ ಇದ್ದಂಥ ಟೈಮು, ನಾವು ಕರೆಕ್ಟಾಗಿ ರೀಚ್ ಆದಂಥ ಟೈಮು ಕರೆಕ್ಟಾಗಿ ಹೋಯಿತು. ಸಖತ್ ವ್ಯೂ ಮಾತ್ರ ಬೆಟ್ಟದ ಮೇಲೆ. ಈಗ ಬೆಟ್ಟದ ಮೇಲೂ ಸಹ ಬೈಕ್ ತೊಗೊಂಡು ಹೋಗ್ಬೋದು. ಈಗ ಬೈಕ್ ತೊಗೊಂಡು ಈಗ ಆ ಕಡೆ ಹೋಗ್ಬೇಕೀಗ. ಈ ಕಡೆ ದಾರಿ ಇದೆ, ಅದು ಕಾರಲ್ಲಿ ಹೋಗೋಕ್ಕಾಗಲ್ಲ, ಬೈಕ್ ಮಾತ್ರ ಹೋಗೋಕ್ಕಾಗಂಥ ಜಾಗ. ಬೆಟ್ಟದ ಮೇಲೂ ಸಹ ಬೈಕಲ್ಲಿ ಈಸಿಯಾಗಿ ಹೋಗ್ಬೋದು, ಯಾವುದೇ ತೊಂದರೆ ಇರಲ್ಲ. ಯಾವ ಬೈಕ್ ಬೇಕಾದ್ರೂ ಹತ್ತಿಸ್ಬೋದು. ಸೂಪರ್ ವ್ಯೂ ಮಾತ್ರ ಈ ಮೇಲ್ಗಡೆಯಿಂದ ನೋಡೋದಕ್ಕೆ ಅಂದರೆ ಅಲ್ಟಿಮೇಟ್. ಕೆಳಗಡೆ ಎಲ್ಲ ಮನೆಗಳಿದೆ. ಎಲ್ಲರೂ ಇವಾಗ ಹೆಲ್ಮೆಟ್ ಎಲ್ಲ ರಿಮೂವ್ ಮಾಡಿ ಆ ವ್ಯೂನ ಸ್ವಲ್ಪ ನಾವೀಗ ಎಕ್ಸ್ಪ್ಲೋರ್ ಮಾಡೋಕ್ಕೆ ಅಂತಲೇ ಬಂದಿದ್ದು. ಸೂಪರ್ ಇದೆ. ನಮ್ಮ ಗ್ರೂಪ್ ಬಂದ್ಬಿಟ್ಟು ಅಷ್ಟು ಚಳಿ ಇದ್ರೂ ಸಹಿತ ಈ ವ್ಯೂ ನೋಡೋಕ್ಕೋಸ್ಕರ 4 ಎದ್ದು 4:45 ಎದ್ದು ಇದು ನೋಡೋಕ್ಕೆ ಅಂತಲೇ ಇಷ್ಟಪಟ್ಟು ಬಂದು. ಆದರೆ ಬಂದಿದ್ದಕ್ಕೆ ಮಿಸ್ಸೇ ಆಗಲಿಲ್ಲ. ಸಕ್ಕತ್ತಾಗಿದೆ ಮಾತ್ರ. ವ್ಯೂ ಮಾತ್ರ ಸೂಪರ್. ಅಲ್ಲಿ ಎರಡು ಬಂಡೆಕಲ್ಲಿದೆ ಆ ಕಡೆ. ಅದು 700-800 ವರ್ಷಗಳಿಂದ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಬಂಡೆಕಲ್ಲು ಬಂದು 700-800 ವರ್ಷಗಳಿಂದ ಇರೋಂಥ ಒಂದು ಬಂಡೆಕಲ್ಲದು. ನಾವು ಬಂದಿದ್ದು ತಿಮ್ಮಪ್ಪನ ಬೆಟ್ಟ. ಅದೆಲ್ಲ ಕವರ್ ಆಯಿತು. ಈಗ ಫುಲ್ಲೆಲ್ಲ ರೈಡರ್ಸ್ ಎಲ್ಲ ಅಲ್ಲಿ ಹೋಗ್ತಾ ಇದ್ದಾರೆ. ಹಾಗೆ ನೆಕ್ಸ್ಟ್ ಮತ್ತೆ ನಾವು ಇನ್ನೊಂದು ಲೇಕ್ ಹೋಗ್ತಾಯಿದ್ದೀವಿ. ಸಕ್ಕದಿದೆ ಮಾತ್ರ ಇಲ್ಲಿ ಬರೋದಕ್ಕೂ. ಮತ್ತು ಪೀಸ್ ಆಗಿದೆ, ಯಾರು ಜನ ಅಷ್ಟು ಕ್ರೌಡೇ ಇರಲ್ಲ. ಇದು ಅಷ್ಟು ಗೊತ್ತಿಲ್ಲದೆ ಇರೋ ಪ್ಲೇಸು. ಸಕ್ಕತ್ತಾಗಿದೆ, ಆ ಥರ ಸೂಪರ್ ಇದೆ. ನಮ್ಮೆಲ್ಲ ರೈಡರ್ಸ್ ಬಂದು ಎಂಜಾಯ್ ಮಾಡ್ತಿದ್ದೀವಿ ಮಾತ್ರ. ಈಗ ಬೆಟ್ಟ ಇಲ್ಲಿ ಬಂದು ಕಾರೇ ಹತ್ತಿಸ್ಬೋದು, ಹಂಗಿದೆ. ಕಾರ್ ಹತ್ತಕ್ಕಾಗಲ್ಲ, ಬೈಕಲ್ಲಿ ಆರಾಮಾಗಿ ಹತ್ತಿಸ್ಕೊಂಡು ಹೋಗ್ಬೋದು. ಪೀಸಾಗಿ ಇರುವಂಥ ಜಾಗ. ಆ ಕಡೆ ದಾರಿಗೆ ಹೋಗೋಣ ಅಂತ ಹೇಳ್ತಾ ಇದ್ರು. ಆದರೆ ಆ ಕಡೆ ಹೋದರೆ ಸುಮ್ಮನೆ ರಿಸ್ಕ್ ತಗೊಳ್ಳೋದು ಬೇಡ ಈ ಸದ್ಯಕ್ಕೆ, ಅಲ್ಲಿ ಏನೂ ಇಲ್ಲ ಅಂತ ಹೇಳಿ ಮತ್ತೆ ನಾವು ವಾಪಸ್ಸೀಗ ಹೊರಡ್ತಾ ಇದ್ದೀವಿ. ಓಕೆ, ಬೆಟ್ಟ ಮಾತ್ರ ಸಕ್ಕತ್ತಾಗಿದೆ. ನಮ್ಮ ಕಾಣಿಸ್ತಾ ಇರೋದು ಸುತ್ತೋಗಿದೆ. ನಾವಿಲ್ಲಿ ಸಖತ್ ನಾವು ಸ್ಪೆಂಡ್ ಮಾಡೋದು. ತುಂಬ ಹೊತ್ತು ನಾವಲ್ಲಿ ಕೂತ್ಕೊಂಡು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡೋದು. ಸಖತ್ತಾಯ್ತು ಮಾತ್ರ, ಒಳ್ಳೆ ಎಕ್ಸ್ಪೀರಿಯನ್ಸ್ ತಿಮ್ಮಪ್ಪನ ಬೆಟ್ಟ. ಓಕೆ, ನೆಕ್ಸ್ಟ್ ಇನ್ನೊಂದು ಜಾಗಕ್ಕೆ ನಾವು ಹೋಗ್ತಾ ಇದ್ದೀವಿ. ಅದು ಈ ವಿಡಿಯೋದಲ್ಲಿ ನಾನು ಕವರ್ ಮಾಡಲ್ಲ. ಅಲ್ಲಿಗಂಟ ಸ್ಟೇ ಟ್ಯೂನ್ಡ್ ಫಾರ್ ದ ನೆಕ್ಸ್ಟ್ ವಿಡಿಯೋ. ಸೈನಿಂಗ್ ಆಫ್ ಫ್ರಮ್ ದ ರೈಡರ್ ಬಾಲ್ ಚಾನಲ್. ಬಾಯ್.